ಖುಷಿ ಇಲ್ಲ ನಿಮಗ? ಖುಷಿ ಐತಿ, ಖುಷಿ ಸಾಕಷ್ಟೈತಿ. ಆದ್ರೆ ನನ್ನ ತಂಗಿ ಅರ್ಥ ಆಗೈತ್ರಿ. ಆಕಿನ ಜೀವನನೂ ದಂಡಿಗೆ ಹಚ್ಚೋಣ. ಮದುವೆಗಿಂತ ಮುಂಚೆ ದೊಡ್ಡ ದೊಡ್ಡ ಗಾತ ಮಾಡ್ಕೊಂಡು ಕೂತಾಳ. ಹೆಂಗೆ ಆಕಿ ಜೀವನ ದಂಡಿಗೆ ಹಚ್ಚಿ ತಪ್ಪು ಮಾಡ್ಯಾಳಂತ ಹೇಳಿ ತಂಗಿನ ಒಗದು ಮಾತಾಡಬೇಡ್ರಿ. ನೀ ಕೊಟ್ಟು ಖುಷಿ ವಿಚಾರ ಮುಂದೆ ನನ್ನ ತಂಗಿ ನೆನಪಾಗಿ ಮಾರಿನ ಸಪ್ಪಾಗೈತಿ. 4 ಮಂದಿಯಾಗ ನಾನು ಹಾಕೋತ ಖುಷಿಯಿಂದ ಇರ್ಬೇಕಂದ್ರೆ ನನ್ನ ಮನೆ ಬೆಳಕಾಗಿ ಬಂದು ನನ್ನ ತಂಗಿ ಜೀವನ ದಂಡಿಗೆ ಹಚ್ಚ. ಆಕಿ ಜೀವನ ದಂಡಿಗೆ ಹಚ್ಚೋ ಮಟನು ನಾನು ಯಾವ ಖುಷಿನೂ ಕಣ್ ತುಂಬ್ಕೊಳಂಗಿಲ್ರಿ. ಹಿಂಗೆ ಅಣ್ಣಾಕತ್ತ ಅಂತ ತಪ್ಪಬೇಕು ಬೇಡ. ನನ್ನ ಮನಸ್ಸಿನಾಗಿರೋ ನೋವು ದೂರ ಮಾಡು, ಆಮೇಲೆ ಖುಷಿಯಿಂದ ಬದುಕೋನು. ಈ ಖುಷಿನ ಅವನಿಗೆ ಖುಷಿ ಕೊಟ್ಟಿಲ್ಲ ಅಂದ್ರೆ ನಾ ಯಾಕೆ ಖುಷಿ ಪಡಲಿ? ನಾ ಯಾಕೆ ಇವನ್ ಮದುವೆಗೀನಿ? ಇವನ್ ತಿದ್ದಾಕ ಅಲ್ಲ, ಇವನೊಬ್ಬನ ತಿದ್ದಿದ್ರ ಇವ್ರ ಮನೆ ಮಂದಿನೆಲ್ಲ ದಂಡೆಗೆ ಹಚ್ಬೇಕು. ಇವನ್ ತಲೆಗಿರೋದೇನಂದ್ರೆ ಅವ್ರ ತಂಗಿ ವಿಚಾರ ಅಲ್ಲ. ಅವ್ರ ತಂಗಿ ಜೀವನ ದಂಡಿಗೆ ಹತ್ತಂದ್ರೆ ಇದು ಖುಷಿ ಪಡ್ತಾನಲ್ಲ. ಯಾಕೆ ಅಳಾತಿ? ನಿನ್ನ ನೋವು ನನಗೆ ಅರ್ಥ ಆಗತೈತಿ. ನನ್ನ ಮುಂದೆ ಹೇಳ್ಕೊಬೇಕಂತ ಅನ್ಸಾತಿಲ್ಲ ನಿಂಗೆ? ನಾ ಅಳಾತಿಲ್ರಿ, ಅಂತ ನೋವು ನಿಮ್ಮ ಮುಂದೆ ಹೇಳ್ಕೊಂಥದ್ದೇನೂ ಇಲ್ರಿ. ನನಗೆಲ್ಲ ಗೊತ್ತೈತಿ. ನನಗೆ ಬಿಡ, ನಿಮ್ಮ ಅಣ್ಣಗೂ ಎಲ್ಲ ಗೊತ್ತೈತಿ. ಹೆಣ್ಣಾಗಿ ಹುಟ್ಟೇವಿ ಅಂದ ಬಳಿಕ ಜೀವನದಾಗ ಕಾಲು ಜಾರೋದವ. ಮನಸ್ಸಿನಾಗ ಎಷ್ಟಂತ ಇಟ್ಕೋತಿ? ಯಾರ್ದಾರ ಹತ್ರ ಹೇಳ್ಕೊಬೇಕಲ್ಲ. ಯಾಕೆ ನಾನು ನೆನಪಾಗ್ಲಿಲ್ಲ ನಿನಗೆ? ವೈನಿ, ಜೀವನದಾಗ ನಾ ಯಾವುದೂ ತಪ್ಪು ಮಾಡಿಲ್ರಿ, ಆದ್ರೆ ಪರಿಸ್ಥಿತಿ ಹಂಗೆ ಮಾಡಿಸ್ತ್ರಿ. ಪರಿಸ್ಥಿತಿ ಯಾವ ಕಾರಣಕ್ಕೆ? ದುಡು ಹಾಕು ಅನ್ನ ಮನೆಗೆ ಬರಲಿಲ್ಲ, ಅದು ಅಕ್ಕಾಗ ದುಡಿಯೋಕ್ಕಾಗೋದಿಲ್ಲ. ನಾ ಆಸೆಗೆ ಬಿದ್ದೇನವ, ಬೀಳಬಾರ್ದಿತ್ತು. ನಂಬಿಸಿ ಭಾಳ ಮೋಸ ಮಾಡ್ದವನಿ. ಆಗಿದ್ದೆಲ್ಲ ಮರ್ತು ಬಿಡ. ಈಗ ಮುಂದಿನ ಜೀವನ ನೋಡ್ಕೊ. ಮದುವೆ ಆಗ್ತೀನಂತ ಮಾತು ಕೊಡೋಣ, ನನ್ನ ಜೀವನ ಅವನಿಗೆ ಅರ್ಪಿಸ್ಬಿಟ್ಟೆ ವೈನಿ. ಈಗೇನು ಅವನ್ ಬಿಡ್ತೀಯೋ ಇಲ್ಲ ಅವನ್ನ ಮದಿಬೇಕಿಯೋ? ಮದ್ವೆ ಯಾಕಿನ್ರಿ ವೈನಿ? ಅವ ಎಂತವ ಅಂತ ತಿಳಿದು ಮದಿಬೇಕಿ. ಈಗ ಕಣ್ಣೊರೆಸ್ಕೊ. ಮೊದ್ಲು ನಿಮ್ಮ ಅಣ್ಣನ ಜೊತೆಗೆ ಮಾತಾಡೋಣ. ಅದು ಯಾರೇ ಎದುರಾಗ್ಲಿ, ನಾನು ನಿನ್ನ ಜೊತೆಗೆ ನಿಂದಿರ್ತೇನೆ. ಬಾ. ಈ ವಿಷಯದ ತಲೆ ಹಾಕಾಕ ನೀ ಯಾರ? ಒಂದು ನೊಂದಿರ ಹೆಣ್ಮಗಳ ಸಂಬಂಧ ಬಂದೀನಿ ಅಂತ ತಿಳ್ಕೊ, ಇಲ್ಲ ನನ್ನ ಗಂಡನ ತಂಗಿ ಅನ್ನೋ ಸಂಬಂಧ ಬಂದೀನಿ ಅಂತ ತಿಳ್ಕೊ. ಏನಾರ ತಿಳ್ಕೊ, ಆದ್ರೆ ನಾ ಈಕಿ ಒಳ್ಳೇದಾಗ್ಲಿ ಅಂತನ ಬಂದೇನಿ. ಎಂದು ನೀ ಈ ಊರಿಗೆ ಬಂದು ಅವ್ರ ಅಣ್ಣನ ತಲೆ ಕೆಡಿಸಿ ಮನೆ ಬಿಟ್ಟು ಹೊರಗೆ ಕರ್ಕೊಂಡು ಹೋಗಿ ಮತ್ತೆ ಇದನ್ನು ಸುದ್ದಿ ಮಾಡಕ್ಕೆ ಬಂದನಂತಂತ. ಈಕಿ ಜೀವನ ಹಾಳು ಮಾಡಿದ್ ನನಗೇನು ಗೊತ್ತಿಲ್ಲ ಅಂತ ಅನ್ಕಂಡಿಯೇನ? ನನ್ನ ಬಗ್ಗೆ ಮಾತಾಡಕ್ ಬರ್ತೀನಿ ನೀನು? ಅದು ಆಕೆ ಗೊತ್ತೈತಿ, ನನಗೆ ಗೊತ್ತೈತಿ. ಇದ್ರಾಗ ನೀ ಏನು ಕಡ್ಡಿ ಆಡ್ಸಕ್ಕೆ ಬಂದು? ಕಡ್ಡಿ ಆಡ್ಸಕ್ ಬಂದಿಲ್ಲ, ನಿನ್ನ ಜೋಡಿ ಈಕಿ ಮದ್ವೆ ಮಾಡ್ಸಕ್ ಬಂದೀನಿ. ನನ್ನ ಬಗ್ಗೆ ತಿಳಿದು ಈಕಿನ ಕೊಟ್ಟು ನನಗೆ ಮದುವೆ ಮಾಡಿಸ್ತಿ? ನಾ ಹೆಂಗಂತೀನಿ ಗೊತ್ತೈತಿಲ್ಲ? ನಾನೇ ನಿನಗೆ ಒತ್ತಾಯ ಮಾಡೋಂಗಿಲ್ಲ. ನೀ ಹೆಂಗಂತಿ ಹಂಗೆ. ಏನು ಹೇಳು?
ವೈನಿ ನಿಮ್ಗೆ ಹೇಳಾರ್ದೆ ತಪ್ಪು ಮಾಡೀನ್ರಿ, ನೀವು ಹೆಂಗೆ ಹೇಳ್ತೀರಿ ಹಂಗ್ರಿ. ಅದು ಯಾರ ಎದುರಾಗ್ಲಿ ಎಂತೆಂಥವ್ರ ಎದುರಾಗ್ಲಿ ಇವನ್ ಜೊತೆ ನಿನ್ ಮದುವೆ ಮಾಡ್ತೀನಿ. ಅಕ್ಕಿ ಏ ಕಂಡವ್ರ ಮೇಲೆ ಕಣ್ಣು ಹಾಕಿನ ತಂದ ಎಲ್ಲರೂ ಮದುವೆ ಆಗಕ್ಕೆ ಬರಂಗಿಲ್ಲ. ರೊಕ್ಕ ಬೇಕಂತ ಹೇಳ, ಎಷ್ಟು ಬೇಕಟ್ಟು ರೊಕ್ಕ ಕೊಟ್ಟ ಕೈ ತೊಗೊಂಡ್ಬಿಡ್ತೀನಿ. ಅಂತೆಂಥ ಮಾತು ನಂಬಿಸಿ ಇಂಥ ಹುಡುಗಿಯರ ಜೀವನ ಹಾಳು ಮಾಡ್ತೀಯಲ್ಲ, ನಾಚಿಕೆ ಬರೋದಿಲ್ಲ ನಿಂಗ? ನಾಚಿಕೆ ಅನ್ನೋದು ಹೆಣ್ಣಿಗಿರ್ಬೇಕು, ಆಳು ಅಂತ ಗಂಡಸಿಗಲ್ಲ. ಈಗ ಟೈಮ್ ನಿಂದೈತಿ, ಎಷ್ಟು ಮಾತಾಡ್ತಿ ಮಾತಾಡು. ಈಕಿ ಜೊತೆಗೆ ನಿನ್ನ ಮದುವೆ ಮಾಡೇ ಮಾಡ್ತೇನೆ ನಾನು. ನಾನು ನಿನ್ನ ಮೇಲೂ ಕಣ್ಣು ಹಾಕೀನಿ, ಅದು ನಿನಗೂ ಗೊತ್ತೈತಿ. ನೀ ಏನಾರ ಅಕ್ಕಿ ಮೇಲ್ಗಟ್ಟಿ ಮಾತಾಡಕ್ಕೆ ಬಂದೆ ಅಂದ್ರೆ ನಿನ್ನ ಜೀವನನ ನೀನ ಹಾಳು ಮಾಡ್ಕೋತಿ. ಹೆದರ್ಸಾತಿಯನ? ನಿನ್ನ ಮಾತಿಗೆ ನಾ ಹೆದರ್ತೇನೆ ಅನ್ಕೊಂಡಿ? ನೀನ ನಾನ ನೋಡೇ ಬಿಡ. ಹೆಣ್ಣಿನ ಜೊತೆ ಜಿದ್ದಿ ಬೀಳೋದು ನನಗೂ ಭಾಳ ಖುಷಿನ. ನೋಡೋನು ನಾನು ನೀನು ಹೆಂಗೆ ಬರ್ತಿ ಬಾ. ವೈನಿ ಹೋಗು ನಡೀರಿ. ನಾಳೆ ಬರ್ತೀನಿ, ಮದುವೆ ಆಗಿ ತಯಾರಾಗಿರ. ಯಾರ ಜೊತೆ? ನಿನ್ನ ಜೊತೆನೋ ಈಕಿ ಜೊತೆನೋ? ನನಗೆ ಅಂತ ನನ್ನ ಗಂಡ ಅದಾನ. ಯಾರ ಜೀವನ ಹಾಳು ಮಾಡಿಯಲ್ಲ ಅವ್ರ ಜೊತೆಗೆ ನೀನು ಮದುವೆ ಮಾಡ್ತೇನೆ. ಜೀವನದಾಗ ತಪ್ಪು ಮಾಡಲ್ಲ ಅನ್ಕೊಂಡಿದ್ದೆ, ತಪ್ಪು ಮಾಡಿ ನಾನು ಮುಂದೆ ಬಂದು ಎತ್ತಿ ಅಲ್ವಾ. ನಿನ್ನ ಮಾರಿ ನೋಡಾಕ್ಸೋದಕ್ಕೆ ನನಗೆ ಅಸಹ್ಯ ಅನ್ಸತ್ತದ. ತಿಳಿದು ತಪ್ಪು ಮಾಡ್ಯಾಳೋ, ತಿಳಿಲ್ದಂಗೆ ತಪ್ಪು ಮಾಡ್ಯಾಳೋ, ನಂಬಿ ತಪ್ಪು ಮಾಡ್ಯಾಳೋ, ಮೋಸ ಹೋಗಿ ತಪ್ಪು ಮಾಡ್ಯಾಳೋ ಗೊತ್ತಿಲ್ಲ. ನೀವ ಹಿಂಗಂದ್ರೆ ಹೆಂಗ್ರಿ? ನಾವ ಅಲ್ಲ ಆಕಿ ಕೈ ಹಿಡಿಬೇಕಾಗಿರೋದು. ಮನ್ಯಾಗ ಹೇಳೋರು ಕೇಳೋರು ಇಲ್ಲ ನಾನು ತಮ್ಮ ಮನ್ಸಿಗೆ ಬಂದಿದ್ದ ಮಾಡೋದೇನ? ಈಗ ಊರಾಗ ಎಷ್ಟು ಸಹ ಮಾರಿ ಎತ್ತಿ ಅಡ್ಡಾಡಕ್ಕೆ. ಬೇರೆ ಯಾರನ್ನಾರು ಪ್ರೀತಿ ಮಾಡಿದ್ಲಂದ್ರೆ ನಾನು ಮುಂದೆ ಮದುವೆ ಆಗುವ ಅಂತ ಮದುವೆ ಮಾಡಿಕೊಡ್ತಿದ್ದೆ. ಆದ್ರೆ ಈಕಿ ಯಾರ ಜೊತೆ ಸಲಿಗೆ ಬೆಳೆಸ್ಯಾಳ? ನೀವ ಮನೆಗೆ ಹೋಗೋದು ಬರೋದು ಮಾಡಿದ್ರೆ ಇದೆಲ್ಲ ಯಾಕಾಕಿತ್ತು? ಹಂಗಂತ ತಪ್ಪು ನಿಮ್ದು ಅಂತನೂ ನಾ ಹೇಳತ್ತಿಲ್ಲ. ಈಗ ತಪ್ಪು ಆಗೈತಿ, ಅದನ್ನ ಸರಿ ಮಾಡೋದು ನೋಡೋಣಲ್ಲ. ಈಗ ಏನು ಮಾಡ್ಬೇಕತಿ? ಅವನ ಜೋಡಿ ಈಕಿ ಮದ್ವೆ ಮಾಡ್ಬೇಕು ಅನ್ಕೊಂಡೇನಿ. ಅಂಥ ನೀಚಗಾರ ಅಂಥ ಮೋಸ್ಗಾರನ ಜೊತೆ ನನ್ನ ತಂಗಿ ಮದುವೆ ಏನ? ತಿಳಿದು ಈಕಿನ ಬಾವಿಗೆ ದೂಸೋಣಂದೇನ? ಅದನ್ನ ಬಿಟ್ರೆ ಬೇರೆ ದಾರಿ ಇಲ್ಲ. ಆಕಿಗೆ ಮನಸ್ಸಿರ್ಬೇಕಲ್ಲ. ಆಕಿನೂ ಅವನ ಮದುವೆಕ್ಕನೇ ಅನ್ನಾತ. ಹೌದೇನವ? ನಿಮ್ಮ ಮೊಯ್ನಿ ಹೇಳಾಕತ್ತಿದ ಮಾತು ಖರೇನ? ನಿಮ್ಮ ಮೊಯ್ನಿ ಮ್ಯಾಗ ನನಗೆ ನಂಬಿಕೆ ಐತಿ. ಏನು ಮಾಡ್ತಾಳೆ ಗೊತ್ತಿಲ್ಲ, ನಿನ್ನ ಜೀವನ ದಾಂಡಿಗಸ್ತಾಳೆ. ಯಾಕಂದ್ರೆ ನನ್ನಂಥವ್ರ ತಿದ್ದಾಳಕ್ಕಿ ನಿನ್ನ ಜೀವನ ದಂಡಿಗೆ ಗೊತ್ತಿಲ್ಲತ್ ಮಾಡ್ಯಾನ. ವೈನಿ ಅವ ನಂಗೆ ಮೋಸ ಮಾಡ್ಯಾನಂತ ಮದುವೆ ಆಗತ್ತೀನಿ ರೀ. ಆದ್ರೆ ನಾಳೆ ನನ್ನ ಜೀವನ ರೀ. ಮೋಸ ಹೋದಾಕಿಗೆ ಮುಂದೆ ಹೆಂಗೆ ಜೀವನ ಮಾಡೋದನ್ನೋದು ಗೊತ್ತಿರ್ಬೇಕು. ನಮ್ಮ ತಮ್ಮನ ಮದುವೆಗೆ ನಮ್ಮ ಮನೆ ಮುರಿಯಾಕೆ ಬಂದ ತಿಳ್ಕೊಂಡಿದ್ದೀವ. ಆದ್ರೆ ಏನು ಮಾಡ್ತೆ ಗೊತ್ತಿಲ್ಲ. ಈಕೆ ಜೀವನಕ್ಕೆ ಒಂದು ಅರ್ಥ ಕೊಡುವ. ಹೆಣ್ಣಾದಕ್ಕಿಗೆ ಅವ್ರದ್ದೇ ಆದಂಥ ನೋವುಗಳಿರ್ತೈತಿ, ಕಷ್ಟಗಳಿರ್ತೈತಿ. ನಿಮ್ಮದು ನೋವು ನನಗೆ ಗೊತ್ತು, ನನ್ನ ನೋವು ನಿಮಗೆ ಗೊತ್ತು. ಅದೆಲ್ಲ ಮಾತಾಡಿ ಏನೈತ್ರಿ? ಈಕಿ ಜೀವನ ದಂಡಿಗೆ ಹಚ್ಚೋದು ನೋಡೋಣ. ಈಕೆ ಮಾರಿ ನೋಡಿದ್ರೆ ಮಾತಾಡಬಾರ್ದು ಅಟ್ಟು ಸಿಟ್ಟು ಬರಾಕತೈತಿ ನನಗೆ. ಆದ್ರೆ ಏನು ಮಾಡಿದ್ವ, ನಮ್ಮ ವಸ್ತುವಲ್ಲ ಬಿಟ್ಟು ಕೊಡೋಕ್ಕಾಗಂಗಿಲ್ಲ. ಹೌದಲ್ರಿ, ನಮ್ಮ ವಸ್ತು ನಾವು ಬಿಟ್ಕೊಡ್ಬಾರ್ದು. ತಾಳಿ ಕಟ್ಟಿದ ಮ್ಯಾಗ ಗಂಡನ್ನು ಬಿಟ್ಕೊಡ್ಬಾರ್ದು. ಅಣ್ಣ ನಾನು ಜಗಳಾಡ್ ಬಂದ ತವ್ರ ಮನ್ಯಾಗ ಕೂತೀನಿ. ಆದ್ರೆ ಈಕೆ ಪರಿಸ್ಥಿತಿ ಸ್ವಲ್ಪ ಹೇಳುವ. ಮದ್ವೆ ಮಾಡ್ಸಾಕಂದು ಗಟ್ಟಿಯಾಗಿ ನಿಂತೀನಿ. ಇವ್ರ ಮದ್ವೆ ಮಾಡಿಸ್ತೀನಿ. ಅಷ್ಟು ಮಾಡುವ. ನನಗೆ ಮಾತಾಡಕ್ಕೆ ಮಾತು ಬರುವಲ್ಲು. ಆಕೆ ಜೀವನ ಆಟ ಮೆಟ್ಟಿಗಚ್ಚ.
ಅಕ್ಕ ಆಕಿ ಜೀವನ ನಾ ದಂಡಿಗೆ ಹಚ್ತೇನೆ, ಆದ್ರೆ ನಿಂದ ಮದುವೆ ಆದ ಹೆಣ್ಣು ಎಲ್ಲಿರ್ಬೇಕು ಅಲ್ಲಿದ್ರೆ ಚಂದ, ಹೌದಿಲ್ಲ ಅಕ್ಕ? ಕಟ್ಟಿದಂತ ತಾಳಿನ ಹುಡುಗಾಟ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕಂತ ಅನ್ಕೊಂಡಿನಿ. ನೀ ಏನು ಬೇರೆನೇ ಮಾಡಾಕತ್ತಿಯಲ್ಲ. ಒಬ್ರ ಜೀವನ ಹಾಳು ಮಾಡೋದು ನಿನಗೆ ಹುಡುಗಾಟ ಅನ್ಸಿರ್ಬೋದು, ಆದ್ರೆ ಒಬ್ರ ಜೀವನ ಸರಿ ಮಾಡೋದು ನನ್ನ ಕರ್ತವ್ಯ. ಹಾಂ ಆಕಿಗೆ ತಾಳಿ ಕಟ್ಟಲ್ಲ, ಆಕಿ ಜೊತೆ ಬಾಳೇನೂ ಮಾಡಲ್ಲ. ಏನು ಮಾಡ್ಕೋತಿ? ನನ್ನ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ, ಏನೋ ತಿಳಿಲಾರ್ದ ಕೈ ಮಾಡಿ. ಆದ್ರೆ ಈ ಋಣನ ತೀರ್ಸಬೇಕಲ್ಲ. ಈಗ ನಾ ಹೇಳ್ದಂಗೆ ಈಕಿ ಕುತ್ತಿಗೆ ನೀ ತಾಳಿ ಕಟ್ಟಲಿಲ್ಲ ಅಂದ್ರೆ ನಾ ಒಬ್ಬಕ್ಕೆ ಕೈ ಮಾಡೇನಿ, ಆದ್ರೆ ನಾಳೆ ಇಡೀ ಊರ ಕೈ ಮಾಡ್ತತ್ ನಿನ್ನ ಮ್ಯಾಗ. ಹಾಂ ಹೌದೇನ? ಊರ ನಂದೈತಿ, ಅದು ಅಕ್ಕಿಗೂ ಗೊತ್ತೈತಿ. ಏಯ್ ಏನು ನೋಡಕತ್ ನಿಂತಿ? ನೀನು ಸ್ವಲ್ಪ ತಿಳಿಸಿ ಹೇಳ. ಊರ ನಿಂದ ಐತಿ, ಈಗ ಮಾಡಿರೋ ತಪ್ಪು ನಿಂದ ಐತಿ. ಊರಾಗಿನ ಜನ ನಿನ್ನ ಸುಮ್ಮನೆ ಬಿಟ್ರು ನಾ ಬಿಡಂಗಿಲ್ಲ. ಅಂದ್ರೆ ಏನು ಮಾಡ್ತಿ? ಊರ್ ಮಂದಿ ಎಲ್ಲ ನಿನ್ನ ನೋಡಾತೈತಿ. ಅಬ್ರು ತಕೊಳ್ಳೋದಾದ್ರೆ ನನ್ನ ಎದುರು ಹಾಕೋ, ಇಲ್ಲ ಅಂದ್ರೆ ನಾ ಹೇಳ್ದಂಗೆ ಈಕಿ ಕುತ್ತಿಗೆ ತಾಳಿ ಕಟ್ಟ. ಇಷ್ಟು ದಿನ ತಪ್ಪು ಮಾಡಿದ್ದೆ, ಆ ತಪ್ಪು ಎದ್ದು ಕಾಣಕತ್ತಿತ್ತು. ಆ ತಪ್ಪಿಗೆ ಸಮನಾಗೇ ತೂಕ ಮಾಡ್ಯಾದ ನಿಮ್ಮ ವೈನಿ. ಮತ್ತೆ ಯಾಕೆ ಮುಖ ತಳ ಮಾಡ್ತೀವ? ಮೆಚ್ಚಿ ಬಾಳೆ ಮಾಡ. ಕೂತ್ರ ನಿತ್ರ ನಿಂದ ಚಿಂತೆ ಮಾಡ್ತೀನಿವಾ? ಪುಣ್ಯದಕ್ಕಿ ಒಳ್ಳೆ ಕೆಲಸ ಮಾಡ್ಯಾಳ. ಒಳ್ಳೇದು ಮಾಡಿದ್ರೆ ಒಳ್ಳೆಕೆ ಅಂತೀರಿ, ನನ್ನ ಪಾಡಿಗೆ ನಾ ಸುಮ್ಮನಿದ್ರೆ ಕೆಟ್ಟಕ್ಕೆ ಅಂತೀರಿ. ಇನ್ಮ್ಯಾಗಾರ ಆ ಬುದ್ಧಿ ಬಿಡ್ತೀರಿ? ಮುಖ ನೋಡಿದರೆ ಏನೂ ಬರೋದಿಲ್ಲಕ್ಕ, ಒಂದು ಮಾತ ಕರಿ ಐತಿಲ್ಲ. ಮತ್ತೆ ಯಾಕೆ ಈಕೆ ಮುಂದೆ ತಲೆ ತಗ್ಗಿಸ್ತಿ? ಯಾಕ ನೀ ಅಂದಂದು ಮಾತ ನಿನಗ ಚುಚ್ಚಿ ಕಾಡಕತ್ತವೇನು? ಹೋಗ್ಲಿ ಬಿಡ್ರಿ, ಮೊದ್ಲ ನೊಂದಾರ, ಮತ್ತೆ ಆ ಮಾತು ಯಾಕ? ಅಣ್ಣ ತಪ್ಪು ಮಾಡ್ಬೇಕಂತ ಹೋಗ್ಲಿವಾ, ಆಗು ತಪ್ಪು ಆಗಿರ್ತಾವ. ಆಗುದೆಲ್ಲ ಒಳ್ಳೇದಕ್ಕಾಗೈತಲ್ಲ, ಒಳ್ಳೇದು ಮಾಡ್ಬೇಕಂತ ನಿಂತಾಳಲ್ಲ. ಇನ್ನು ಮುಂದೆ ಹೆಂಗೆ ನಡ್ಕೋತಿ, ಹೆಂಗೆ ನಡೀತಿ ಅನ್ನೋದು ನಿನಗೆ ಬಿಟ್ಟಿದ್ದ. ಯಾಕಂದ್ರೆ ಮ್ಯಾಗ ಮ್ಯಾಗ ಬುದ್ಧಿ ಹೇಳಾಕ ಆಕಿಗೆ ಬರ್ದಾಗಲ್ಲ, ತಿಳ್ಕೊ. ಖುಷಿಯಾಗಿರ್ಬೇಕಲ್ಲ, ಎಲ್ಲರಿಗೂ ಖುಷಿಯಾಗಿರ್ಬೇಕು. ಯಾಕೆ? ಅದು ನನ್ನಿಂದ. ಸಂಸಾರ ಅನ್ನೋದ್ರೊಳಗೆ ಖುಷಿ ಅನ್ನೋದು ಭಾಳ ದಿವ್ಸ ಬರೋಂಗಿಲ್ಲ, ಕಷ್ಟ ಅನ್ನೋದು ಜಾಸ್ತಿ ಬರ್ತೈತಿ. ನಾ ಕಣ್ಣಿಟ್ಟಿರೋದ ನಿನ್ನ ಮ್ಯಾಗ. ಒಂದಲ್ಲ ಒಂದು ದಿವಸ ನೀನು ನೋಡ್ಕೊತೀನಿ. ಅನ್ಕೊಂಡಿದ್ದ ಮಾಡಿ ತೋರಿಸಿದೆ. ನನ್ನ ತಂಗಿ ಜೀವನಕ್ಕೆ ಒಂದು ಅರ್ಥ ಕೊಟ್ಟು ನಿನ್ನ ಯಾವ ಪದದೊಳಗೆ ಹೋಗಲಿ ಪುಣ್ಯ ಹತ್ಲೇನಾಗ ನನ್ನ ಮನಿನ ಅಂಗೈಯಾಗಿ ಹಿಡಿದು ಕಾಯಕತಿ. ಪುಣ್ಯ ಹತ್ಲೆ. ಯವ್ವ ತಾಯಿ, ವಯಸ್ಸಿನಾಗ ನನಗಿಂತ ನೀನು ಸಣ್ಣಕ್ಕೆ, ಅದ್ರ ಬುದ್ಧಿ ಒಳಗೆ ಭಾಳ ದೊಡ್ಡಕ್ಕಿದೀವ ನೀನು. ನೋಡು, ನಿನಗೇನೇನೋ ಮಾತಾಡ್ಬಿಟ್ಟು ದಯವಿಟ್ಟು ನಾನು ಕ್ಷಮಿಸ್ಬಿಡುವ. ಸಾಯ್ಬೇಕಂತ ಅಂದ್ಕೊಂಡಿದ್ದೆ ರೀ, ಅದ್ರ ಸುಮಂಗ್ಲಿಯಾಗಿ ಭಾಳ ಅವಕಾಶ ಕೊಟ್ಟಿರಿ. ನೀವು ಹೇಳ್ದಂಗೆ ಕೇಳ್ತೀನಿ ರೀ ವೈನಿ ಮೇಲೆ. ಅವತ್ತು ನಾನು ನಿನ್ನ ಹನಿಗೆ ಕುಂಕುಮ ಹಚ್ಚಿದಕ್ಕೆ
ಇವತ್ತು ನನ್ನ ತಂಗಿಗೆ ಕುಂಕುಮ ಭಾಗ್ಯ ಹೆಸರು ಕೊಟ್ಟೆ. ನಿನಗೆ ನಾ ಪುಣ್ಯ ಮಾಡಿದಕ್ಕೆ ಇವತ್ತು ನನ್ನ ಮನೆಗೆ ಪುಣ್ಯ ಬಯಸಿದ್ದೆ. ಗುಣದಾಗ ದೊಡ್ಡಕ್ಕೆ ನಮ್ಮ ಅಕ್ಕನ ಜೀವನ ಇಟ್ಟ. ಎಲ್ಲ ಭಾರನೂ ನನ್ನ ಮ್ಯಾಗ ಹಾಕಿದ್ರ ನಾ ಏನು ಮಾಡಲಿ? ಆಗೋ ಕೈಲಿ ಒಮ್ಮೊಮ್ಮೆ ಒಳ್ಳೇದು ಆಕೈತಿ, ಒಮ್ಮೊಮ್ಮೆ ಕೆಟ್ಟದ್ದು ಆಕೈತಿ. ನೀ ಕಾಲಿಟ್ಟು ಗಳಿಗೆನ ಚಲೋ ಐತೆ ಅಂದ ಬಳಕ ಆಗುವುದಿಲ್ಲ, ಈ ಮನೆಗೆ ಒಳ್ಳೇದಾಗೋದಲ್ಲ. ಶಿವು ಎಲ್ಲ ಹೇಳ್ಯಾನವ, ನನಗೆ ಭಾಳ ಖುಷಿ ಆಗೈತಿ. ಅಕ್ಕ ಏನು ಮತ್ತೆ? ಹೌದ್ರಿ ವೈನಿ?